ನಿಮಿಷ ಫಿಲ್ಟರ್ ಮಾಡ್ಕೊಂಡು ಹೋಗ್ಬೋದು ಹಿಂಗೆ. ಡ್ಯೂಕ್ 250 BS6 ಇದು. ಇಲ್ಲಿ KTM ವೈಟ್ಫೀಲ್ಡಿಗೆ ಬಂದಿದ್ವಿ. ಡ್ಯೂಕ್ 125 200 ಇನ್ನೂ ಕರೆಂಟ್ಲಿ ಅವೈಲೇಬಲ್ ಇಲ್ವಂತೆ. ಅಂದರೆ ಇವಾಗ ಹೊಸದು ಬಂದಿರೋದು ಟೆಸ್ಟೆಡ್, ಇನ್ನೂ ಅವೈಲೇಬಲ್ ಇಲ್ಲ. ಬಟ್ ಸ್ಟಾಕಲ್ಲೆಲ್ಲ ಬಂದಿದ್ದಾವೆ ಗಾಡಿಗಳು. ಇದ್ರ ಸ್ಪೆಸಿಫಿಕೇಶನ್ಸ್ ಹೋಗ್ತಾ ಹೇಳ್ಕೊಂಡು ಹೋಗ್ತೀನಿ, ಬನ್ನಿ. ರೈಟು ಲೆಫ್ಟು ಗಾಡಿ ಅಷ್ಟೊಂದೇನು ಡಿಫ್ರೆನ್ಸ್ ಗೊತ್ತಾಗ್ತಿಲ್ಲ. ಬಟ್ ಕಲ್ಲರ್ ಸ್ಕೀಮು ಸ್ವಲ್ಪ ಚೇಂಜ್ ಇದೆ. ವಾವ್, ಸ್ವಲ್ಪ ಸ್ಮೂತ್ನೆಸ್ ಫೀಲ್ ಆಗ್ತಿದೆ. ಏನು ಗುರಿ ಇದು ಟ್ರಾಫಿಕ್ಕು, ಯಪ್ಪ. ಸೊ ಇದು ಗೊತ್ತಲ್ಲ, ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಿ ಇದ್ರ ಸ್ಪೆಸಿಫಿಕೇಶನ್ಸು. ಇನ್ನೊಂದು ಸಲ ಹೇಳ್ತೀನಿ ಕೇಳಿಸ್ಕೊಳ್ಳಿ. 248 CC ಇಂಜಿನ್ನು, ಲಿಕ್ವಿಡ್ ಕೂಲೆಂಟು, 4-stroke, 30 PS ಪವರ್ ಜನ್ರೇಟ್ ಮಾಡುತ್ತೆ 9000 RPMಅಲ್ಲಿ. 24 Nm ಟಾರ್ಕು 7500 RPMಅಲ್ಲಿ. ಫ್ಯೂಯಲ್ ಕೆಪಾಸಿಟಿ ಬಂದು 13.5 ಲೀಟ್ರು. ಏನು ಗುರು ಇದು ಟ್ರಾಫಿಕ್ಕು. ಓ ಪರವಾಗಿಲ್ಲ, ಸ್ವಲ್ಪ ಸಖತ್ ಸ್ಮೂತ್ ಫೀಲ್ ಆಗ್ತಿದೆ ಆ ಗಾಡಿಗೂ ಈ ಗಾಡಿಗೂ. ಏನು ಗುರು ಸೈಕಲ್. ಆಮೇಲೆ ಲಾಸ್ಟ್ ವೀಡಿಯೋದಲ್ಲಿ ಹೇಳಿರಲಿಲ್ಲ, ಇದು 250 ನಿಮಗೆ ಸ್ಲಿಪ್ಪರ್ ಆ್ಯಂಡ್ ಅಸಿಸ್ಟ್ ಕ್ಲಚ್ ಸಿಗುತ್ತೆ. ಅದು ನಿಮಗೆ 200ಅಲ್ಲಿ ಸಿಗಲ್ಲ, ಇದ್ರಲ್ಲಿ ಸಿಗುತ್ತೆ. ಬಟ್ ಇದ್ರಲ್ಲಿ ನೀವು ಕ್ವಿಕ್ ಶಿಫ್ಟ್ರು ಆಟೋ ಫ್ಲಿಪ್ಪರ್ ಎಲ್ಲ ಎಕ್ಸ್ಪೆಕ್ಟ್ ಮಾಡಬೇಡಿ, ಅದು 390ಲಿ ಮಾತ್ರ. ಈ ಗಾಡಿಗಳೆಲ್ಲ ಹಿಂಗೆ ಆರಾಮ್ಸೆ ಫಿಲ್ಟರ್ ಮಾಡ್ಕೊಂಡು ಹೋಗ್ಬೋದು ಹಿಂಗೆ. ಓ ಇಲ್ಲೇನೋ ಹಾಕೊಂಡವ್ರೆ, ಇವರಿಬ್ಬರು ಜಗಳಾಡ್ತವ್ರೆ, ಇದಕ್ಕೆ ಅಲ್ಲಿ ಟ್ರಾಫಿಕ್ಕು. ಬನ್ನಿ, ನಾವು ಹಿಂಗೆ ರೋಡ್ ಸಿಕ್ತು ಫ್ರೀ. ಅಪ್ಪ ಒಳ್ಳೆ ಪವರ್ ಇದೆ ಮಾತ್ರ. ನಮ್ಮ R15 ಸ್ಲಿಪ್ಪರ್ ಆ್ಯಂಡ್ ಅಸಿಸ್ಟ್ ಕ್ಲಚ್ ಇದೆ. ಇನ್ನು ಬೇರೆ ಯಾವ 200 CC ಸೆಗ್ಮೆಂಟ್ಸಲ್ಲೂ ಅದಿಲ್ಲ, ಅದು ಬಿಟ್ಟರೆ ಈ 250ಲಿ ಇದೆ. ಸೊ ಅದಿದ್ದರೆ ಒಳ್ಳೇದು, ಆರಾಮ್ಸೆ ಝಗ್ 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 ಅಂತ ಶಿಫ್ಟ್ ಮಾಡ್ಬೋದು. ಫಿಗಲ್ ಕಮ್ಮಿಯಾಗಿ ಕೊಟ್ಟವ್ರೆ, ಸೊ ಜಾಸ್ತಿ ಮುಂದೆಲ್ಲ ಹೋಗೋಕ್ಕಾಗಲ್ಲ. ಗಾಡಿ ಚೆನ್ನಾಗಿದೆ ಗುರು ಮಾತ್ರ. ಆನ್ ರೋಡ್ ಪ್ರೈಸು 2,90,000 ಬೆಂಗಳೂರಲ್ಲಿ. 2,89,000 ಸಮಥಿಂಗ್ ಏನೋ ಆಗುತ್ತೆ ಅಂದರು. ಇನ್ನೇನು 2,90,000 ಅನ್ಕೊಳ್ಳಿ ಎಕ್ಸಾಕ್ಟ್. ಯಪ್ಪ ಒಳ್ಳೆ ಫೀಲ್ ಇದೆ ಮಾತ್ರ ಗಾಡಿ. ಇನ್ನೇನು ಹೇಳ್ಬೋದು, ಇನ್ನು ಹೆಡ್ ಲೈಟಲ್ಲಿ ಡಿಫ್ರೆನ್ಸ್ ಇದೆ ಇದಕ್ಕೂ ಅದಕ್ಕೂ ಮೇಯ್ನು. ಅದು ಸಿಂಗಲ್ ಪೀಸು, ಇದು ಡ್ಯುಯಲ್ ಪೀಸು. ಅಂದರೆ ಇದು 390 ಡಿಸೈನು. ಇನ್ನು ಆಲ್ಮೋಸ್ಟ್ ಪರ್ಫಾರ್ಮೆನ್ಸು ಇಂಜಿನ್ ಟೈಪ್ ಎಲ್ಲ ಸೇಮ್ ಬರುತ್ತೆ. ಬಟ್ ಇದು ಸ್ವಲ್ಪ ಸ್ಮೂತ್ ಅದಕ್ಕಿಂತ ಗಾಡಿ. ಸ್ವಲ್ಪ ಹೀಟಿಂಗ್ ಇದನ್ನ ಕಮ್ಮಿ ಮಾಡೋರಂತೆ. ಅದರಲ್ಲಿ ಹೀಟಿಂಗ್ ಸ್ವಲ್ಪ ಇಶ್ಯೂ ಜಾಸ್ತಿನೇ ಇತ್ತು. ಇದು ಪರವಾಗಿಲ್ಲ, ಇದ್ರಲ್ಲಿ ನೋಡ್ಬೋದು ನೀವು. ಲೋ ಫ್ಯೂಲ್ ಲೆವೆಲ್ ತೋರಿಸಿದೆ ಇಲ್ಲಿ, ಗಿಯರ್ ಇಂಡಿಕೇಟ್ರು. ಇದು ಓಡೋಮೀಟ್ರಲ್ಲಿದೆ. ಹಾಂ, ಆಮೇಲೆ ಫ್ಯೂಯಲ್ ಇಂಡಿಕೇಟ್ರು. ಇದು ಇದು ಬ್ಯಾಟ್ರಿ ಲೆವೆಲ್ಲು. ಈ ಟೈಮು ತೋರಿಸಿದೆ 2:07. ಬನ್ನಿ ಯೂ ಟರ್ನ್ ತಾಳಣ. ಗಾಡಿ ಚೆನ್ನಾಗಿದೆ ಗುರು.
ಈ ಸೀಟ್ ಸ್ವಲ್ಪ ಸಾಫ್ಟ್ ಮಾಡಿ ಚೆನ್ನಾಗಿರೋದು, ಒಂಥರ ರಫ್ ಅನಿಸುತ್ತೆ ಇದ್ರ ಸೀಟ್ ನನಗೆ. ಕಾಡಿ ಹೆಂಗೆ ಹೋಗ್ತಾಯಿದೆ ಗೊತ್ತಾ, ಒಂದು ಸಕ್ಕದ ಎಳ್ಕೊಂಡು ಹೋಗುತ್ತೀವೆಲ್ಲ. ನಂದು R M 5 18 point something ಎಷ್ಟೋ ಪವರ್ ಇದೆ, ಇದು 30 ಪವರು. ಸೊ ನಂಗೆ ಸ್ವಲ್ಪ ಡಿಫ್ರೆನ್ಸ್ ಚೆನ್ನಾಗಿ ಗೊತ್ತಾಯ್ತು ಈತ ಎರಡರಲ್ಲೂ. ಓ ಸ್ಪೀಡ್ ಲಿಮಿಟ್ ಹಾಕೋರು ಇಲ್ಲಿ, ಇಲ್ಲಿ ಪೊಲೀಸ್ ಇರ್ತಾರೆ. ಸೊ ರಿಸ್ಕ್ ಬೇಡ, ಯಾಕಂದರೆ ಟೆಸ್ಟೆಡ್ ಗಾಡಿ. ಡ್ಯೂಕ್ 125 200 BS6 ಇಲ್ಲಿ ಅವೈಲಬಲ್ ಇಲ್ಲ. ಸೊ ಇವತ್ತು ಈ ವಿಡಿಯೋ ನೋಡ್ತಾ ಇರ್ತೀರ ನೀವು, ಯಾಕಂದರೆ ನಾನು ಜಾಸ್ತಿ ಡಿಲೇ ಮಾಡಲ್ಲ. ಅವತ್ತಿನ ವಿಡಿಯೋಸ್ ಅವತ್ತಾಗ ಟ್ರೈ ಮಾಡ್ತೀನಿ, ಇಲ್ಲ ವಿತಿನ್ 2-3 days ಒಳಗೆ ಹಾಕ್ತೀನಿ. ಇವಾಗ ಇವತ್ತೇ ಸುಮಾರು ವಿಡಿಯೋ ಶೂಟ್ ಮಾಡೋ ಪ್ಲ್ಯಾನ್ ಇದೆ, ಯಾಕಂದರೆ ನಾಳೆಯಿಂದ ಅದೇನೋ ಸ್ವಲ್ಪ ಜಾಬ್ ಮಾಡೋಣ ಅಂತ. ಸೊ ಇವತ್ತೇ ಇಂದ್ರನಗರಿಗೆ ಹೋಗ್ತೀನಿ ಇವಾಗ ಈ ವಿಡಿಯೋ ಆದ ತಕ್ಷಣವೇ, ಅಲ್ಲಿ ಡ್ಯೂಕ್ 200 ಟೆಸ್ಟ್ ತಗೊಳ್ಳೋಕ್ಕೆ. ವಾವ್ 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 ವಾವ್, ಗಾಡಿ ಚಿತಾಲ್ ಪತಾಲ್ ಸೈಕ್ ಆಗೈತೆ ಮಾತ್ರ. ಇದು ಮತ್ತು ನಂದು ಗಾಡಿ R M 5 V3 ಎರಡು ಸೇಮೇ ಅಲ್ವಾ, ಸ್ಲಿಪ್ಪರ್ ಆ್ಯಂಡ್ ಅಸಿಸ್ ಕ್ಲಚ್ಚು. ಸೊ ನಂಗೆ ಅಷ್ಟು ಕ್ಲಚ್ಚಲ್ಲಿ ಇಷ್ಟೇ ಡಿಫ್ರೆನ್ಸೇ ಗೊತ್ತಾಗಲ್ಲ. ಅದನ್ನು ಯೂಸ್ ಮಾಡಿ ಅದ್ಭಯಸ್ ಅಲ್ವಾ. ಸೊ ಇದು ಹಂಗೆ ಸಿಮಿಲರ್. ಎಷ್ಟು ಚೆನ್ನಾಗಿ ಶಿಫ್ಟ್ ಮಾಡ್ಬೋದು ಗೇರ್, ಈ ಕ್ವಿಕ್ ಶಿಫ್ಟರ್ ಆಟೋ ಬಿಪರ್ ಇಲ್ಲ ಅಂದರೆ ಅಟ್ಲೀಸ್ಟ್ ಸ್ಲಿಪ್ಪರ್ ಕ್ಲಚ್ ಇರಬೇಕು. ಅದು ಈ ಬೈಕಲ್ಲಿ ಇದೆ, ನನ್ನ ಐಟಿಗೆ ಪಕ್ಕ ಸೂಟ್ ಆಗುತ್ತೆ. 5.10. ಓ ಏನು ಟ್ರಾಫಿಕ್ ಅಪ್ಪು. ಆಮೇಲೆ ಆ ಶೋರೂಮ್ ಅವರು ಇವನ್ನೆಲ್ಲೋ ಬೈಕ್ ಲಾಂಗ್ ರೈಡ್ ತಗೊಂಡೋಗೋ ನೆನ್ಕೊಂಬಿಡ್ತಾರೆ. ನಮ್ಮ ಸ್ಪೋರ್ಟ್ಸ್ಗೆ ವಜನ್ಕಿಂತ ಈ ಗಾಡಿಗಳೆಲ್ಲ ಆರಾಮ್ಸೆ ಟ್ರಾಫಿಕ್ ಫಿಲ್ಟರ್ ಮಾಡ್ಬೋದು. ಸೊ ಇದಾದಮೇಲೆ RC 390 ವೇರಿಯಂಟ್ ಇದೆ, ಬಟ್ ಅದು ಟೆಸ್ಟ್ ರೈಡ್ ಅವೈಲೇಬಲ್ ಇಲ್ಲ. ಒಂದು ವಾಕ್ ರೌಂಡ್ ವೀಡಿಯೋ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ, ಬಟ್ ರೈಡ್ ಮಾಡಿದ್ರೆ ಹೆಂಗೆ ವೀಡಿಯೋ ಮಾಡೋದಂತೂ ಒಂದು ಕಡೆ ಮನಸ್ಸಲ್ಲಿದೆ. ಅಯ್ಯೋ ಏನು ಗುರು ಇಷ್ಟೊಂದು ಟ್ರಾಫಿಕ್ಕು, ಇಷ್ಟೊತ್ತು ಈಟ್ ಆಗಬೇಕಿತ್ತು, ಇನ್ನೂ ಈಟ್ ಆಗಿಲ್ಲ ಗಾಡಿ. ಪರವಾಗಿಲ್ಲ, ಸ್ವಲ್ಪ ಈಟಿಂಗ್ ಇಶ್ಯೂ ಕಮ್ಮಿ ಮಾಡಿದ್ದಾರೆ. ಎಕ್ಸಾಸ್ಟ್ ನೋಟೇ ಕೇಳಿಸಿಲ್ಲಲ್ವಾ, ಟ್ರಾಫಿಕಲ್ಲಿ ಕೇಳಿಸ್ಕೊಂತಾರೆ ಎಲ್ಲ ಸೈಕ್ ಮಾಡ್ತಾರೆ. ಎಲ್ಲ ತಿರುಗ್ತವ್ರೆ ಗುರು ನನ್ನ ಕಡೆಗೆ. ಸೊ ಅದಾದಮೇಲೆ ಸ್ವಲ್ಪ ಗೋಪುರ ಹ್ಯಾಂಗ್ ಆಯಿತು ನೋಡ್ಕೊಳ್ಳಿಲ್ಲ, ಡೈರೆಕ್ಟ್ ಇಲ್ಲಿ ಬಂದು ನಿಲ್ಲಿಸಿದ್ದೆ, ಅದಾದಮೇಲೆ ಗೊತ್ತಾಯಿತು. ಸೊ ಇವತ್ತಿನ ವೀಡಿಯೋಗೆ ಇಷ್ಟೇ, ಒಂದ್ಸಲ ನೋಡ್ಕೊಬಿಡಿ ಕೊನೆಯಾಗಿ 250. ಇದೊಂದು ಸ್ವಲ್ಪ ಡಿಸೈನ್ ಚೇಂಜ್ ಇದೆ, ಇದು BS4 ಕಂಪೇರ್ ಮಾಡಿದ್ರೆ ನೋಡಿ. ಅದು ಇನ್ನೊಂದು ವೇರಿಯಂಟು, ಅದರಿಂದ ತೋರಿಸ್ತೀನಿ ಬನ್ನಿ. ಹಾಂ ನೋಡಿ, ಇದು ಇನ್ನೊಂದು ಕಲರ್ ಇದೆ, ಇಲ್ಲಿ ವೈಟ್ ಫೀಲ್ಡಲ್ಲಿ ಹೆವಿ ಸಪೋರ್ಟಿವ್ ಇದ್ದಾರೆ ಮಾತ್ರ ನೋಡಿ. ಇದು ಇನ್ನೊಂದು ವೇರಿಯಂಟು 250. ಸೊ 2,90,000 ಆನ್ ರೋಡ್ ಪ್ರೈಸು, ವೈಟ್ ಫೀಲ್ಡ್ ಬೆಂಗಳೂರು. ಸೊ ಇವತ್ತಿನ ವೀಡಿಯೋಗೆ ಇಷ್ಟೇ, ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಸ್ತ್ ಕಾಣಿಸ್ತಿದೆ ಮಾತ್ರ ಗಾಡಿ. ಓಕೆ ಫ್ರೆಂಡ್ಸ್, ಬಾಯ್.